ಪರಮಾತ್ಮ ವಾಸುದೇವ, ಎಲ್ಲಿರುವೆ ತಂದೆ? ಬೇಗ ಬಂದು ನನ್ನನ್ನು ಕಾಪಾಡಬಾರದೇನು? ಪಾಂಚಾಲಿ, ಪತಿಗಳೈವರ ಪಂತ ಸರಿಸೇ ಪತಿಗಳೈವರ ಪಂತ ಸರಿಸೆ ಘೋರ ಕಾನನದ ನಡುವೆ ವೀರನಾರಿಯ ತೆರೆದೇ ವೀರನಾರಿಯ ತೆರೆದೆ ವನವಾಸಂಗಳನ್ನು ಕಳೆದು ಈ ಪರಿಯ ಚಿಂತೆ ಇದು ತರವೆ ನಿನಗೆ ದೇವಿ ದ್ರೌಪದ ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯ ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯ ಸೈರಿಸುತ್ತ ಪವಲಲನ ಮಣಿಯ ಸೈರಿಸುತ್ತ ಪವಲಲನ ಮಣಿಯ ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯ ಪಂಚಪಾಂಡವರ ಅರಸಿಯನಿಸಿ ದೇವಿ ದ್ರೌಪದ ದ್ರೌಪದ ಪಂಚಪಾಂಡವರ ಅರಸಿಯನಿಸಿ ಪಂಚಪಾಂಡವರ ಅರಸಿಯನಿಸಿ ಪಂಚಪಾಂಡವರ ಅರಸಿನಿರೆನಿಸಿ ಪಂಚಪಾಂಡವರ ಅರಸಿನಿರೆನಿಸಿ ಮನದೋಳಿ ಪರಿ ಕೆಪುದು ತರವೆ ಮನದೋಳಿ ಪರಿ ಕೆಪುದು ತರವೆ ಆಜ್ಞೆಯ ನಡೆದರೆ ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ ಬರ್ಪದು ಯಮಗೆ ಅಪಕೀರ್ತಿಯು ಕೇಳು ಬರ್ಪದು ಯಮಗೆ ಅಪಕೀರ್ತಿಯು ಕೇಳು ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ ಸೈರಿಸುತ್ತ ಪವಲಲನ ಮಣಿಯೇ ಸೈರಿಸುತ್ತ ಪವಲಲನ ಮಣಿಯೇ ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ. ಪಾಂಚಾಲಿ,
ಹಿಂದೆ ನಡೆದು ಹೋದ ಘಟನೆಗಳನ್ನೇ ಅನುದಿನವೂ ನೆನೆದು ಈಗೇಕೆ ದುಃಖಿಸುತ್ತಿರುವೆ? ನಿನ್ನ ಬಹುದಿನಗಳ ಬಯಕೆಯು ಈಡೇರುವ ಕಾಲವು ಸನ್ನಿಹಿತವಾಗಿದೆ. ಶ್ರೀಕೃಷ್ಣ ಪರಮಾತ್ಮನ ಕೃಪೆಯಿಂದ ನಿನ್ನ ಪಂಥವು ಬಹು ಬೇಗನೆ ಈಡೇರುವುದು. ನಿನ್ನ ಈ ಪರಿಯ ಚಿಂತೆಯನ್ನು ಬಿಟ್ಟು ಶಾಂತಳಾಗು ದೇವಿ, ಶಾಂತಳಾಗು. ಶಾಂತಿ ಶಾಂತಿ ಶಾಂತಿ. ಅಣ್ಣ ಧರ್ಮನಂದನ, ಇನ್ನು ಬಿಟ್ಟಿಲ್ಲವೇನಣ್ಣ ಈ ನಿನ್ನ ಶಾಂತಿ ಎಂಬ ಉಚ್ಚತರದ ಭ್ರಾಂತಿ? ವಿಷದ ಕಜ್ಜಾಯವನ್ನು ತಿನ್ನಿಸಿ ನಮ್ಮ ಐವರನ್ನು ಕೊಲ್ಲಲಪ್ಪಿಸಿದ ಆ ವಿಷದ ಜಂತುವಿನೊಡನೆ ನಮಗೆ ಶಾಂತಿಯೇ? ಅಣ್ಣ, ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಕಳೆದವಲ್ಲ, ಆಗಲೂ ಶಾಂತಿ. ಇದನ್ನೆಲ್ಲ ಸ್ಮರಿಸಿ ಫಲವಿಲ್ಲ ಅಗ್ರಜ, ಫಲವಿಲ್ಲ. ವೈರಿ ಕುರುಕುಲಾದ ಮರನು ಭಜಿಸುವೆನು ಅಗ್ರಜ. ವೈರಿ ಕುರುಕುಲಾದ ಮರನು ವಧಿಸುವೆನು. ಸಿರಿಯು ಮೆರೆದು ದುರಹಂಕಾರದೆ ಧಿಕ್ಕರಿಸಿ ಬಲು ಸತ್ಯ ನಿನ್ಮೆರವ ವೈರಿ ಕುರುಕುಲಾದ ಮರನು ವಧಿಸುವೆನು ಅಗ್ರಜ. ಅನುಜನೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕೊನ್ನಿಗಳ ಅನುಜನೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕೊನ್ನಿಗಳ ಬೊಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯ ಎಸಗಿದ ರಕ್ಕಸರ ಬೊಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯ ಎಸಗಿದ ರಕ್ಕಸರ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಣುಕ್ಕಿಸದಿರುವೆನು ನನದೆರೆಗೆ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಣುಕ್ಕಿಸದಿರುವೆನು ರಣದೊಳಗೆ. ಸಭೆಯಳು ಪತ್ನಿಯ ಗರ್ವದಿ ಜರಿದ ದುರ್ಮೂರ್ತನವಯ ಅದನ್ನು ಬಗೆದು ವೈರಿ ಕುರುಕುಲಾದ ಮರನು ವಧಿಸುವೆನು. ಸಿರಿಯಂ ಮೆರೆದು ದುರಹಂಕಾರದೆ ಧಿಕ್ಕರಿಸಿ ಬಲ ಸೊಕ್ಕಿ ನಿನ್ನೆರುವ ವೈರಿ ಕುರುಕುಲಾದ ಮರನು ತೆಗೆದು ಬಿಸಾಡುವೆನು. ಆದ್ದರಿಂದ ಅದು ಭಯಂಕರವಾದ ಸಂಗ್ರಾಮ ಕ್ಷೇತ್ರದಲ್ಲಿ ನಮ್ಮ ಪಂಥಗಳನ್ನು ಈಡೇರಿಸಿಕೊಳ್ಳದ ಹೊರತು ನಮಗೆ ಶಾಂತಿ ಇಲ್ಲ ಅಗ್ರಜ, ಶಾಂತಿ ಇಲ್ಲ. ಸಹೋದರ ಭೀಮಸೇನ, ಬಿಡು ಕೋಪವ ಮನದಿ ಅನುರಾ, ಬಿಡು ಕೋಪವ ಮನದಿ, ಬಿಡು ಕೋಪವ ಮನದಿ ಅನುರಾ, ಬಿಡು ಕೋಪವ ಮನದಿ. ದುಡುಕಿ ಸಮರ ಬಯಸುವುದನುಚಿತ, ದುಡುಕಿ ಸಮರ ಬಯಸುವುದನುಚಿತ. ಬಿಡು ಕೋಪವ ಮನದಿ ಅನುದ, ಬಿಡು ಕೋಪವ ಮನದಿ. ಪಾಂಚಾಲಿ ಬಿರುಮುಡಿ ಶಾಪವೋ, ಬಡದಿ ಪಾಂಚಾಲಿಯ ಬಿರುಮುಡಿ ಶಾಪವೋ. ಕುರು ಸಂಘಾತರ ಮರಣಿಸದಿರುವುದೇ, ಕುರು ಸಂಘಾತರ ಮರಣಿಸದಿರುವುದೇ. ಕಾಡಿದವರು ಮುಂದೆ ಬಾಳಿಹರು ಎಂಬ ಭೀಮಾ, ಭೀಮಾ ಕಾಡಿದವರು ಮುಂದೆ ಬಾಳಿಹರು ಎಂಬ
ಅನುಜಾನ್ವಿತ ಬಿಡುಕೋಪವ ಮನದಿ ಅನುಜ ಬಿಡುಕೋಪವ ಮನದಿ. ಭೀಮಸೇನ, ನಿನ್ನ ಹೃದಯದಲ್ಲಾಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ ಸಹೋದರ. ಮುಂದೆ ನಡೆಯಲಿರುವ ಮಹಾಯುದ್ಧದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸುವೆನೆಂದು ಅಭಯವೆತ್ತಿರುವನು. ಇನ್ನೇನು ಅರ್ಜುನ ಸಂಗಡ ಶ್ರೀಕೃಷ್ಣ ಪರಮಾತ್ಮನೇ ಇಲ್ಲಿಗೆ ಬರುವ ವೇಳೆಯಾಯಿತು. ಬಂದ ನಂತರ ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ಶಾಂತನಾಗುತ್ತಮ್ಮ. ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ಇಂದಿಗೆ ನಮ್ಮ ಮರೆಯಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವ. ನೀವು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯು ಅಪಾರವಾದದ್ದು ದೇವ. ಧರ್ಮನಂದನ, ನನ್ನನ್ನು ಇಷ್ಟೊಂದು ಹೊಗಳುವೆ ಏಕೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಆಗಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವಿರಿ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಆಗುವ ಪ್ರಯೋಜನವಾದರೂ ಏನು ದೇವ? ಉಭಯರು ಶಾಂತಿಯಿಂದ ಬಾಳುವುದು ಒಳ್ಳೆಯದಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಸಮರವನಲ್ಲೆನಯ್ಯ ಸಿರಿ ಸಂಪದದಾಸೆಗಾಗಿ. ಪರಮಾತ್ಮ, ಧರ್ಮನಂದನ, ಅಣ್ಣ, ಸಮರವನೊಲ್ಲೆನಯ್ಯ ಸಿರಿ ಸಂಪದದಾಸೆಗಾಗಿ ಮುರಹರಿ ಮಹಿಪನಾಗಿ ಪಾಪದ ಹೊರೆಯ ಧರಿಸನಯ್ಯ ಶಿರಧಲಿ ಒಂದು ಬಾಂಧವರ ರಕ್ತದಿಂದ ಪವಿತ್ರ ಭೂಮಾತೆಯನ್ನು ನಾವು ಅಪವಿತ್ರಗೊಳಿಸಲೆಂತೋ ಮುಂದೆ ಘೋರ ಹತ್ಯೆಯಂ ವೀಕ್ಷಿಸೇ ಸಹಿಸೆನೆ ದಿಢದಿ ತೆರಳು ಸಂದಿಗೆ ಹಾಪತ್ ಬಂಧುವೆ ಇದೋ ಕರ ಮುಗಿಲು ಬೇಡುವೆನೋ ಕೃಷ್ಣ. ಕರ ಮುಗಿದು ಬೇಡುವೆನೋ ಕೃಷ್ಣ. ಸಮರವನಲ್ಲೆನಯ್ಯ ಕಮಲಾಚ. ಸಮರವನಲ್ಲೆನಯ್ಯ ಕಮಲಾಚ ಜಲದ ಬೊಬ್ಬುಳಿಯಂತೆ ಸಿರಿಭೋಗ ಐಶ್ವರ. ಜಲದ ಬೊಬ್ಬುಳಿಯಂತೆ ಸಿರಿಭೋಗ ನಶ್ವರ ಹಿಮಗನ್ವಯ ಅಶಾಶ್ವತ ನರ ಜನ್ಮ. ಹಿಮದನ್ವಯ ಅಶಾಶ್ವತ ನರ ಜನ್ಮ. ಸಮರವನಲ್ಲೆನಯ್ಯ ಕಮಲಾಚ ಜಲದ ಬೊಬ್ಬುಳಿಯಂತೆ ಸಿರಿಭೋಗ ನಶ್ವರ. ಜಲದ ಬೊಬ್ಬುಳಿಯಂತೆ ಸಿರಿಭೋಗ ನಶ್ವರ ಹಿಮದನ್ವಯ ಅಶಾಶ್ವತ ನರ ಜನ್ಮ. ಹಿಮದನ್ವಯ
ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಸಮರವನಲ್ಲೆನಯ್ಯ. ಹೆಣ್ಣು ಹೊನ್ನು ಮಣ್ಣಿಗೋಸ್ಕರ ಧರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾ ಗುರಿಯಾಗುವುದೇ. ಕುರು ಬಾಂಧವರ ಶವಗಳ ಕಾಪುದೇ. ಹೆಣ್ಣು ಹೊನ್ನು ಮಣ್ಣಿಗೋಸ್ಕರ ಹೆಣ್ಣು ಹೊನ್ನು ಮಣ್ಣಿಗೋಸ್ಕರ ಹಿಂದೆ ಅನೇಕರು ಒಡೆದೋಡಿ ಮಾಡಿದರು. ಹಿಂದೆ ಅನೇಕರು ಒಡೆದೋಡಿ ಮಾಡಿದರು. ಭರತ ಭೂಮಿಯನ್ನು ಯಾರಾಳಿದರು ಸರಿ. ಭರತ ಭೂಮಿಯನ್ನು ಯಾರಾಳಿದರು ಸರಿ. ಸಮರವನಲ್ಲೆನಯ್ಯ ಕಮಲಾಕ್ಷ ಜಲದ ಬೊಬ್ಬುಳಿಯಂತೆ ಸಿರಿಭೋಗ ನಶ್ವರ. ಜಲದ ಬೊಬ್ಬುಳಿಯಂತೆ ಸಿರಿಭೋಗ ನಶ್ವರ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಸಮರವನಲ್ಲೆನಯ್ಯ ಸಮರವನಲ್ಲೆನಯ್ಯ ಯದುಪತಿ. ಪರಮಾತ್ಮ ಈ ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಹೆಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಈ ಭರತ ಭೂಮಾತೆಯ ಶಿರದಲ್ಲಿ ಎಪ್ಪುಗಟ್ಟಿದ ರಕ್ತದ ಕಣಗಳನ್ನು ಹದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಹೇಳು ಕೃಷ್ಣ. ಆದ್ದರಿಂದ ನೀನು ನನ್ನ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸು ಮುಕುಂದ. ಧರ್ಮನಂದನ, ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದು. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ನಮ್ಮಗಳ ಅಭಿಮತವೇ ಕೃಷ್ಣ. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು ಕೃಷ್ಣ. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಭಿಕ್ಷೆ ಬೇಡುವುದಕ್ಕೆ ರಾಜ ಅವರಪ್ಪನ ಆಸ್ತಿ. ಹೇಳು ಕೃಷ್ಣ, ಹೇಳು. ಭಿಕ್ಷೆ ಬೇಡುವುದಕ್ಕೆ ರಾಜ ಅವರಪ್ಪನ ಆಸ್ತಿ. ಶ್ರಮವಹಿಸಿ ದುಡಿದಿದ್ದಾರೆ. ಶ್ರಮವಹಿಸಿ ದುಡಿದಿದ್ದಾರೆ. ಒಪ್ಪಿದ ಕುರು ರಕ್ಕಸರ ಗರ್ಭಶೀಲ ಗದೆಯಳು. ಒಪ್ಪಿದ ಕುರು ರಕ್ಕಸರ ಗರ್ಭಶೀಲ ಗದೆಯಳು. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ನಮ್ಮಗಳ ಅಭಿಮತಕ್ಕೆ ಅಡ್ಡವಾಗಿ ಅಗ್ರಜನೆಂಬ ಗಡ್ಡು ಧರ್ಮದ ಕಟ್ಟು ಬೃಹಕಾರದ ಕೋಟೆಯಂತೆ ಭದ್ರವಾಗಿ ಬೆಳೆಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗಣವೆಂದರೆ ಭಾತೃವೆಂಬ ಪಾಶ ನಮ್ಮನ್ನು ಅಡಿಗಡಿಗೂ ಅಡ್ಡಗಟ್ಟುತ್ತಿದೆ. ಚಚೆ, ಸುಡಬೇಕು ನಮ್ಮ ಈ ಏಡಿ ಜನ್ಮವನ್ನ.
ಭೀಮಸೇನ, ನಿನಗೂ ಈ ಸಂಧಿಯು ಸಮ್ಮತಿಸಿದಂತೆಯೇ? ಇನ್ನು ಅರ್ಜುನ? ಪರಮಾತ್ಮ, ಅಣ್ಣನ ಮಾತನ್ನೇ ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಳ್ಳುತ್ತಿರುವೆ? ಆದಿಯಿಂದಲೂ ಅನಿಷ್ಟ ಅಪಜಯ ಅಪಮಾನಗಳೇ ನಮ್ಮ ಇಷ್ಟ ದೈವಗಳಾದವು. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಈ ಅಗ್ರಜ ನಿಮ್ಮ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೈ! ಈ ನಮ್ಮ ಹೇಡಿ ಜನ್ಮಕ್ಕೆ ಧಿಕ್ಕಾರವಿರಲಿ. ಅರ್ಜುನ, ನೀನು ಕೂಡ ಸಂಧಿಗೆ ಸಮ್ಮತಿಸಿದಂತೆಯೇ? ಮಹಾಪರಾಕ್ರಮಿಶಾಲಿಗಳಾದ ಭೀಮಾರ್ಜುನರೇ ಸಂಧಿಗೊಪ್ಪಿಕೊಂಡ ಮೇಲೆ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರುಗಳು ಅಗ್ರಜನ ಅಭಿಪ್ರಾಯಕ್ಕೆ ತಲೆದೂಗದಿರುವರೆ? ತಂಗಿ ದೃಪದ ನರೇಂದ್ರ ನಂದಿನಿ, ಅಣ್ಣ, ಏಕಮ್ಮ ಖಿನ್ನಳಾಗಿರುವೆ. ಈ ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಸಮ್ಮತ ತಾನೆ? ಅದೇಗೆ ಸಮ್ಮತವಾದಿತಣ್ಣ, ಹೇಗೆ ಸಮ್ಮತವಾದಿತು? ಜನಾರ್ದನ ವೇಣುಲೀಲಾ ಪ್ರವೀಣ ಸೆರಗೊಡ್ಡಿ ಬೇಡಿದರು ತೋರದೆ
ಸಮ್ಮತವೋ ನನ್ನ ಸಮ್ಮತವೋ ಹೇಗಾದಿತ್ತಣ್ಣ, ಹೇಗಾದೀತು? ಧರ್ಮವೆಂದು ಹಂಬಲಿಸುತ್ತಾ ಪತ್ನಿಯನ್ನೇ ಜೂಜಿನಲ್ಲಿ ಪಣವಾಗಿಟ್ಟು ಸೋತ ಮಹಾಪ್ರಭುಗಳು, ಇವರ ಸಮ್ಮತವೋ ಲೋಕ ಸಮ್ಮತ ಹಾಗೂ ಧರ್ಮ ಸಮ್ಮತವೇ? ನಾಚಿಕೆ ಆಗಬೇಕು ಈ ನಿಮ್ಮ ಹೇಡಿ ಜನ್ಮಕ್ಕೆ. ಏನು ಬಂಡಿ ಬಂಡಿ ಅನ್ನವನ್ನು ತಿಂದು ಬಕಾಸುರನೆ ಕೊಂದ ಮಹಾ ದೂರ್ದಂಡಿ, ನಿಮಗೇಕೆ ಬೇಕು ಈ ಗದಾದಂಡ? ಇದನ್ನು ಪಕ್ಕಕ್ಕೆ ಬಿಸಿಟ್ಟು ಕೈಗೆ ಸೌಟು ಹಿಡಿದುಕೊಳ್ಳಿ. ಬಾಯಿಯನ್ನು ಈ ಪೌರುಷವು ಅಲ್ಲಿ ಹೋಗಿತ್ತು. ಏನು ಪಾರ್ಥ, ಕಿರೀಟಿ, ಪಾಲ್ಗುಣ, ಶ್ವೇತವಾಹನ, ಸವ್ಯಸಾಚಿ, ಧನಂಜಯ, ಹಬ್ಬಬ್ಬಬ್ಬ ದಶನಾಮಾವಳಿ, ಪರಶಿವನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನು ಪಡೆದ ಮಹಾಪರಾಕ್ರಮಿಗಳು. ಅದೂ ಅಲ್ಲದೆ ಕಾಲಿಗೆ ಗೆಜ್ಜೆಯನ್ನು ಕಟ್ಟುತ್ತಾ ನಪುಂಸಕ ವೇಷವನ್ನು ಧರಿಸಿ ಆ ಉತ್ತರಿಗೆ ತಾ ತೈ ತಕ ತೈ ಎಂದು ನಾಟ್ಯ ಕಲಿಸುವುದರಲ್ಲಿ ಮಹಾಪ್ರವೀಣರು. ನಿಮಗೇಕೆ ಬೇಕು ಈ ಗಾಂಡೀವಿ? ದೇವಿ, ಇದನ್ನು ಕಕ್ಕೆ ಪಡ್ಕಕ್ಕೆ ಬಿಸಿಟ್ಟು ಕೈಗೆ ಬಳೆಯನ್ನು ತೊಟ್ಟಿಕೊಳ್ಳಿ. ಛೈ, ನಾಚಿಕೆ ಆಗಬೇಕು. ನಿಮ್ಮಯ ಬಾಳೆ ತಗೆ ಅಣ್ಣ, ಇವರಾರು ನನ್ನ ಪತಿಗಳಲ್ಲಣ್ಣ, ನನ್ನ ಪಾಲಿನ ವೃತ್ತಿ ಸ್ವರೂಪರು. ಇವರಿಂದಾಗದ ಕಾರ್ಯವನ್ನು ನಾನೇ ಮಾಡಿಬಿಡುತ್ತೇನಣ್ಣ. ಆ ಕುರುವಂಶವನ್ನು ಪ್ರವೇಶಿಸಿ ಕುರುವಂಶವನ್ನೆಲ್ಲ ನಾಶ ಮಾಡಿ ಅವರ ಬಿಸಿ ರಕ್ತದಿಂದ ಈ ನನ್ನ ಬೆಚ್ಚಿನ ಮುಡಿಯನ್ನು ಕಟ್ಟಿಕೊಳ್ಳುವೆನು. ಇಲ್ಲವಾದರೆ ಅಗ್ನಿಯಲ್ಲಿ ಜನಿಸಿದ ನಾನು ಅಗ್ನಿಯಲ್ಲೇ ಬಿದ್ದು ಪ್ರಾಣತ್ಯಾಗ ಮಾಡುವೆನು. ಈಗ ಚೆನ್ನಾಯಿತು. ಸಹಜರೈವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ ಕೃಷ್ಣ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆ ಅಭಿಪ್ರಾಯ ಈಗಾಯಿತಲ್ಲ ಎಂದು ಕೇಳಿದನಷ್ಟೇ. ಅವಳು ಹೇಳಿದ್ದನ್ನ ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ ಕೃಷ್ಣ, ಕೇಳಿದೆ, ಚೆನ್ನಾಗಿಯೇ ಕೇಳಿದೆ. ಆದರೆ ಕೇಳಿ ಅದರಿಂದಾಗುವ ಪ್ರಯೋಜನವಾದರೂ ಏನು? ಪ್ರಯೋಜನವೋ ಅಪ್ರಯೋಜನವೋ ನನಗೆ ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮೆಲ್ಲರ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ ನಾಲ್ವರು ಅವಳಿಗೆ ಪತಿಗಳಲ್ಲವೇ? ಅವರೇ ಅದನ್ನ ಬಗೆಹರಿಸಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವ ವಿವಿಧವಾದ ಸಂಬಂಧವಿಲ್ಲ. ಹಬ್ಬ ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟಿಸುವೆನ್ನೇನು ಗನಗದ ದಂಡದಿಂ ದುರ್ಯೋಧನನ ತೊಡೆಯ ಪುಡಿಗುಟ್ಟುವೆನೆನು ನುಡಿದೆಯೋ ನೀನಂದು ಗಂಡುಗಳಿ ಡಂಬದ ನುಡಿಗಳ ನುಡಿದು ಭವ ಭೀಮಸೇನ ಕೃಷ್ಣ. ಮರೆತೆಯೋ ಮರೆತು ನಿದ್ರೆಯೋ ಲಿಯೆಯೋ ಇಡಿಂಬ ಮನೋಹರ ಹೊರಗಲೆ ನಿನ್ನ ಗೃಹ ಕಂಟಕದ ಕರುಳಿರುವ ಬಿರುನುಡೆ. ದುರುಳ ಕೌರವರನ ಮರಣಗೊಳಿಸದೆ ದರೆಯಳಿರಲು ಬಿಡುವೆನೆ ಕೃಷ್ಣ. ದುರುಳ ಕೌರವರನ ಮರಣಗೊಳಿಸದೆ ದರೆಯಳಿರಲು ಬಿಡುವೆನೆ. ರಣದವರ ರಕ್ತಪಾನ ಮಾಡದಿರುವೆನೆ. ರಣದವರ ರಕ್ತಪಾನ ಮಾಡದಿರುವೆನೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಗರ್ಭದಿ ತೊಡೆ ತಟ್ಟಿದವನ ಕುಟ್ಟಿಕೊಳ್ಳುವೆ, ಗದೇಳು ಕುಟ್ಟಿಕೊಳ್ಳುವೆ. ಗರ್ಭದಿ ತೊಡೆ ತಟ್ಟಿದ
ದೊರೆಯಳಿರಲು ಬಿಡುವೆನೆ ರಣದಳವರ ರಕ್ತಪಾನ ಮಾಡದಿರುವೆನೆ ರಣದಳವರ ರಕ್ತಪಾನ ಮಾಡದಿರುವೆನೆ. ಕಣ್ಣೀರ ಕರೆದಿರುವಲ್ಲವೇ ಈ ನಿನ್ನ ಕಣ್ಣೀರಿನ ಗಂಬದಿಯ ಬದಲಾಗಿ ಅಗಹೆಡ್ಡರ ಕಣ್ಣಲ್ಲಿ ಸಹಸ ಸಸ್ತಾರು ಮಿಡಿಗಂಬಗಳನ್ನೇ ಧರಿಸುವೆ. ಆ ಕಾಲನೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲೇ ಆ ಕಾಲಕ್ಕೆ ಕುರು ಸಮುದ್ರವ ಸೆಳೆದು ತರುವೆನಾ ದುರ್ಯೋಧನ ದುಶ್ಯಾಸನವೆಂಬ ದುಷ್ಟ ಕೀಟಗಳ ಬಗೆದು ದುಶ್ಯಾಸನನ ಒಡಲ ಪುಡಿಗುಟ್ಟಿ ಪಾತಕಿ ದುರ್ಯೋಧನನ ತಡೆಯ ದ್ರುಪದ ಸುತೆ ಕಟ್ಟಿಸುವೆ ನಿನ್ನೀ ಬಿರುಮುಡಿಯ ಪಡದಿರುವೆತೆಯ ನರಕ ಮರ್ದನ ಕೇಳೆನ್ನದಿ ಮತ ಬಲು ಶೂನ್ಯತೆಯ ಕುಲ ಏಡಿಗಳನ್ನು ಸೆಳೆತಗಳನ್ನು ಕಚ್ಚಿ ಎಣಗಳನ್ನು ಕಡಿಮೆರಣ ದಾಹ ಮುಗಿಸಿಕೊಳ್ಳುವೆ. ಬಲು ಶೂನ್ಯತೆಯ ಕುಲ ಏಡಿಗಳನ್ನು ಸೆಳೆತಂದು ರಣಕ್ಕೆ ತಲೆಗಳನ್ನು ಕಚ್ಚಿ ಎಣಗಳನ್ನು ರಣದಾಹ ಮುಗಿಸಿಕೊಳ್ಳುವೆ. ಪರಮಾತ್ಮ ಪಾಂಡವರ ರಸಿಯ ದುರ್ವನ್ನು ಮುಟ್ಟಿದ ಷಂಡ ಕೌರವ ಗುಂಡಿಗೆ ಸಿಳಿ ಪಾಂಡವರ ರಸಿಯ ದುರ್ವನ್ನು ಮುಟ್ಟಿದ ಷಂಡ ಕೌರವರ ಗುಂಡಿಗೆ ಕಂಡ ಎಲುಬುಗಳ ತುಂಡರಿಸಿ ಚಂಡಿಗೋತನವ ಮಾಡಿಸುವೆ. ಕಂಡ ಎಲುಬುಗಳ ತುಂಡರಿಸಿ ಚಂಡಿಗೋತನವ ಮಾಡಿಸುವೆ. ದರಿವ ಠೋರ್ ಮೋಡ ತನ್ಮಯ ಆರ್ಭಟಿಸೆ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಬಡಿಸೆ. ದರಿವ ಠೋರ್ ಮೋಡ ತನ್ಮಯ ಆರ್ಭಟಿಸೆ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಬಡಿಸೆ. ದರ್ಪದಿ ಮೆರವ ಕುರುವರನ ಕಾಲ್ಗಳ ಪಿಡಿದು ದರ್ಪದಿ ಮೆರವ ಕುರುವರನ ಕಾಲ್ಗಳ ಪಿಡಿದು ಗಿರಗಿರದೆ ತಿರುಗಿಸಿ ನೆಲ ಕಪ್ಪಳಿಸುವೆ. ಭೀಮಸೇನ ಬಲು ಶೂನ್ಯತೆಯ ಕುಲ ಏಡಿಗಳನ್ನು ಸೆಳೆತಂದು ರಣಗೆ ತಲೆಗಳನ್ನು ಕೆಡವಿರಣ ದಾಹ ಮುಗಿಸಿಕೊಳ್ಳುವೆ. ಬಲು ಶೂನ್ಯತೆಯ ಕುಲ ಏಡಿಗಳನ್ನು ಸೆಳೆತಂದು ರಣಗೆ ತಲೆಗಳನ್ನು ಕೆಡವಿರಣ ದಾಹ ಮುಗಿಸಿಕೊಳ್ಳುವೆ. ವಾಸುದೇವ ಯುದ್ಧ ಸತ ಸಿದ್ಧ ದಯಮಾಡಿ ಸಂಧಿಯನ್ನು ನಿರಾಕರಿಸಿಬಿಡು. ಕೃಷ್ಣ ಪಾಲಾಕ್ಷನಂ ಮೆಚ್ಚಿಸಿ ಹಡೆದನೆ ಪಾಶುಪತಾಸವಂ ಪಾಲಾಕ್ಷನಂ ಮೆಚ್ಚಿಸಿ ಹಡೆದನೆ ಪಾಶುಪತಾಸ್ತ್ರವಂ ವಿಧ ಅಸ್ತ್ರ ಪ್ರಯೋಗದಿ ಗಳಿಸಿದೆ ನಾಂ ವಿಜಯನೆಂಬ ಪೆಸರಂ ಹರಿಗಳ ಅತಗೈಯಲ್ ಅಮಿತೋತ್ಸಾಹದಿಂದಿಹ ಹರಿಗಳ ಅತಗೈಯಲ್ ಅಮಿತೋತ್ಸಾಹದಿಂದಿಹ ಅನುದರ ನೀ ಪರಿನೋಯ್ಪುದು ತರವೆ ಧರ್ಮ ಜಗೆ ಕೃಷ್ಣ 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 ಅಂದು ಕರ್ಣನ ಶಿರಭೂಪತನ ಮಾಡುವುದಾಗಿ ಅಮೋಘ ಶಸ್ತ್ರಾಸ್ತ್ರಗಳನ್ನು ಸಂಪಾದಿಸಿ ಈ ದ್ರುಪದ ಕುವರಿಗೆ ಒದಗಿರುವ ಅಪಮಾನದ ಒದಕೆಯನ್ನು ಕಿತ್ತೊಗೆಯದೆ ಅದೆಂತಹ ಸಂಧಿ. ಒಟ್ಟಿನಲ್ಲಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆಚಂದ್ರಾರ್ಕವಾಗಿ ಬೆಳಗಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಬೇಕು. ಯುದ್ಧವು ನಡೆದೇ ತೀರಬೇಕು. ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಬಾತೃ ಎಂಬ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಅಭಿಪ್ರಾಯಕ್ಕೆ ತಲೆಬಾಗಿದ್ದರು. ಅವರ ಅಂತರಂಗದಲ್ಲಿ ಜೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿತಿರುವುದು. ಇದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿಯಾಗಿ ತವಕ ಪಡುತ್ತಿರುವರು. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಹರಿ ಸಾರ್ವಭೌಮನಿನ್ನೋಳು ಮೊರೆಯಿಟ್ಟು ಬೇಡುವೆನೋ
ಪರಮಾತ್ಮ. ಹರಿ ಸಾರ್ವಭೌಮನಿನ್ನೋ ಮೊರೆಯಿಟ್ಟು ಬೇಡುವೆನೋ ಕರುಣದಿಂದ ಪಾಲಿಸೆಯ ಕೃಷ್ಣ. ಕಾನನದ ವಾಸಗಳು ಏನೆಲ್ಲ ಅನುಭವಿಸಿದೆವೋ ಕಾನನದ ವಾಸಗಳು ಏನೆಲ್ಲ ಅನುಭವಿಸಿದೆವೋ ಸ್ವಾನಕ್ಕೂ ಬೇಡ ತಂದೆ ಈ ಪರಿಯ ದೈನ್ಯತೆಯೋ. ಸ್ವಾನಕ್ಕೂ ಬೇಡ ತಂದೆ ಈ ಪರಿಯ ದೈನ್ಯತೆಯೋ. ಹರಿ ಸಾರ್ವಭೌಮನಿನ್ನೋ ಮೊರೆಯಿಟ್ಟು ಬೇಡುವೆನೋ ಕರುಣದಿಂದ ಪಾಲಿಸೆಯ ಕೃಷ್ಣ. ಮರು ಜನ್ಮ ನೀಡಿದರೆ ನಗೆ ನರ ಜನ್ಮ ಬೇಡವಯ್ಯ. ಮರು ಜನ್ಮ ನೀಡಿದರೆ ನಗೆ ನರ ಜನ್ಮ ಬೇಡವಯ್ಯ. ನರ ಜನ್ಮ ನೀಡಿದರು ಬೇಡ ಇರಿ ಅಣ್ಣನ ಸ್ಥಾನ. ನರ ಜನ್ಮ ನೀಡಿದರು ಬೇಡ ಇರಿ ಅಣ್ಣನ ಸ್ಥಾನ. ಹರಿ ಸಾರ್ವಭೌಮನಿನ್ನೋ ಮೊರೆಯಿಟ್ಟು ಬೇಡುವೆನೋ ಕರುಣದಿಂದ ಪಾಲಿಸೆಯ ಕೃಷ್ಣ. ಪರಮಾತ್ಮ, ನನ್ನ ಸಕಲ ವಿಚಾರಗಳನ್ನು ಅರಿತ ಪ್ರಭು ನೀನು. ಮತ್ತೊಂದು ಸಾರಿ ಸಂಧಿಗಾಗಿ ಪ್ರಯತ್ನಿಸು ಮುಕುಂದ. ಧರ್ಮನಂದನ, ನಿನ್ನ ಮನದ ನಂಬದಿಗಾದರೂ ಈ ಸಂಧಿಯ ಪ್ರಯತ್ನ ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ದ್ವಾಲೆ ಹಾರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿನ ಕಣ್ಣೀರಿನ ಕಾಲುವೆ ಬತ್ತು ಹೋಗಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಯಿಂದಲೇ ನಾಳಿನ ಕುರುಷವೇ ಆಗಬಹುದು ಜನಾರ್ದನ. ತಂಗಿ ಅಣ್ಣ, ವೇದನೆ ಸೋದರೇ ವೇದನೆ ಸೋದರೇ ಚಿಂತಿಸದಿರು ನಾನಿರು, ಚಿಂತಿಸದಿರು ನಾನಿರು ವೇದನೆ ಸೋದರೇ. ತುರುಳರು ನಿನ್ನನು ಸಭೆಯೊಳಗಂದು ಮುಡಿಡಿದೆಳ ತಂದು ಸರ್ವರೆದಿರಿನಲ್ಲಿ ಮನ ಪಾಲಿಸುವ ಸಮಯದಲ್ಲಿ ನೀನಂದು. ತುರುಳರು ನಿನ್ನನು ಸಭೆಯೊಳಗಂದು ಮುಡಿಡಿದೆಳ ತಂದು ಸರ್ವರೆದಿರಿನಲ್ಲಿ ಮನ ಪಾಲಿಸುವ ಸಮಯದಲ್ಲಿ ನೀನಂದು. ಕೃಷ್ಣ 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 ಮುಕುಂದ ಗೋವಿಂದ ಗೋಪಾಲನೆಂದು. ಕೃಷ್ಣ ಮುಕುಂದ ಗೋವಿಂದ ಗೋಪಾಲನೆಂದು ಮೊರೆ ಇಡುತ್ತಾ ಎಲ್ಲ ಕರೆಯ ಲಕ್ಷಣ ಬಂದು.
ಮೊರೆ ಇಡುತ್ತಾಯನ್ನ ಕರೆಯ ಲಕ್ಷಣ ಬಂದು ಮರೆಯಲಿರಲು ಲಕ್ಷಿಸಲಿಲ್ಲವೇ ನೋಡಿ ಬಂದು ವೇದನೆ ಸೋದರೇ ವೇದನೆ ಸೋದರೇ ಚಿಂತಿಸದಿರು ನಾನಿರು ಚಿಂತಿಸದಿರು ನಾನಿರು ವೇದನೆ ಸೋದರೇ ಸೋದರಿ ತಂಗಿ ಅಣ್ಣ, ಸರ್ವ ಪ್ರಕಾರಗಳಿಂದಲೂ ಆ ದುರ್ಯೋಧನನಿಗೆ ಕೋಪವನ್ನೇ ಕೆರಳಿಸಿ ಯುದ್ಧವನ್ನೇ ಬಲಪಡಿಸಿಕೊಂಡು ಬರುವೆನು. ಆದರೆ ನಿನ್ನ ಪತಿಯ ಮನಸ್ಸನ್ನು ಒಲಿಸಿಕೊಳ್ಳೋ ಭಾರವು ನಿನ್ನದಾಗಿರಲಿ. ಅಣ್ಣ, ಘನಶ್ಯಾಮ ನಿನ್ನ ಪ್ರೇಮ ಸಾಗರ. ಅಣ್ಣ, ಘನಶ್ಯಾಮ ಸುಂದರ ನಿನ್ನ ಪ್ರೇಮ ಸಾಗರ. ಘನಶ್ಯಾಮ ಸುಂದರ ನಿನ್ನ ಪ್ರೇಮ ಸಾಗರ. ಶೌರಿ ಮುರಾರಿ ಮಹಾಮಹಿಮಾ ನಂಬಿದೆ ನಿನ್ನಯ ಗುಣನಾಮ. ಅಣ್ಣ ವಾಸುದೇವ, ಶೌರಿ ಮುರಾರಿ ಮಹಾಮಹಿಮಾ ನಂಬಿದೆ ನಿನ್ನಯ ಗುಣನಾಮ. ಕರುಣಾಕರ ಸುರಸುಂದರ. ಕರುಣಾಕರ ಸುರಸುಂದರ ಕಾಪಾಡು ಕಾಪಾಡು ಮಾಧವ ಘನಶ್ಯಾಮ ಸುಂದರ ನಿನ್ನ ಪ್ರೇಮ ಸಾಗರ. ಅಣ್ಣ, ನಾನಿನ್ನು ಹೋಗಿ ಬರಲೇ?